ಹಾಯ್ ಹಲೋ ನಮಸ್ತೆ ಕರುನಾಡು. ಇವತ್ತು ನಾನು ಬಂದಿರುವಂತ ಈ ಜಾಗದಲ್ಲಿ ಜನ ಸಾಗರನೆ ತುಂಬಿತ್ತು. ಅದಾದ್ಮೇಲೆ ಗೊತ್ತಾಗಿದ್ದು ಇದು ನಾನ್ ವೆಜ್ ಪ್ರಿಯರ ಟಿಪಿಕಲ್ ಅಡ್ಡ ಅಂತ ಹೇಳಿ. ಹೌದು, ಇವತ್ತು ನಾನು ಬಂದಿರೋದು ನಮ್ಮ ಕಲ್ಯಾಣ ನಗರಲ್ಲಿರುವಂತಹ ಮಲ್ನಾಡ್ ಕಬಾಬ್ ಕಾರ್ನರ್ಗೆ. ಏನ್ ಟೇಸ್ಟ್ ಅಂತೀರಾ? ಸರಿ ಸುಮಾರು ಅರ್ಧ ಗಂಟೆ ವೆಯ್ಟ್ ಮಾಡಿದೀವ್ರಿ ಒಂದ್ ಪ್ಲೇಟ್ ಕಬಾಬ್ಗೋಸ್ಕರ. ಅಷ್ಟು ಫುಡ್ ಅಲ್ಲಿ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಮತ್ತೆ ಟೇಸ್ಟ್ ಕೊಡ್ತಾ ಇದ್ದಾರೆ. ಇವ್ರು ಪ್ರಿಪೇರ್ ಮಾಡೋದನ್ನ ಕಂಪ್ಲೀಟ್ ಆಗಿ ನಾವು ನೋಡಿದ್ವಿ, ತುಂಬಾನೇ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಟ್ಟು ಮಾಡ್ತಿದ್ದಾರೆ. ಅದಷ್ಟೇ ಅಲ್ಲದೆ ಇವರು ಪ್ರಿಪೇರ್ ಮಾಡೋ ರೀತಿನೂ ಕೂಡ ತುಂಬಾನೇ ಕ್ಲೀನ್ ಅಂಡ್ ಹೈಜಿನಿಕ್ ಆಗಿತ್ತು. ಆಹಾ, ಆ ಕಬಾಬ್ ಟೇಸ್ಟ್ ಅಂತೂ ನನ್ನ ಫ್ರೆಂಡ್ಸ್ ಒಂದ್ ಪ್ಲೇಟ್ ಇಂದ ಸ್ಟಾರ್ಟ್ ಮಾಡಿದವರು 1 kg ಕಬಾಬ್ ವರೆಗೂ ಖಾಲಿ ಮಾಡಿದ್ರು. ಅದಕ್ಕೆ ಅನ್ಸುತ್ತೆ ಈ ಪಾರ್ಟಿ ಜನ ಇಲ್ಲಿ ತುಂಬಿಕೊಂಡಿರೋದು. ನೀವು ನಿಮ್ಮ ಫ್ರೆಂಡ್ಸ್ ತಕೊಂಡು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ, ಸಖತ್ತಾಗಿ ಇಷ್ಟಪಡ್ತೀರಾ, ಜೊತೆಗೆ ಈ ಕಬಾಬ್ಗೆ ಫ್ಯಾನ್ಸ್ ಆಗ್ಬಿಡ್ತೀರಾ ಕಣ್ರಿ.